ಎಲ್ಲರಿಗೂ ಮಧ್ಯಾಹ್ನದ ಶುಭ ಶುಭೋದಯಗಳು ಮಕ್ಕಳೇ. ಶುಭೋದಯ ಮ್ಯಾಮ್. ವೆಲ್ಕಮ್ ಟು ಆಗಿ ಫೌಂಡೇಶನ್ ಇಂಟರ್ನ್ಯಾಷನಲ್ ಸ್ಕೂಲ್. ಈ ಸೇವೆಯ ದಿನ ದಿನಾಂಕ 2 ಫೆಬ್ರವರಿ 2022 ವಾರ ಬುಧವಾರ. ವಿಷಯ ಕನ್ನಡ. ಎಸ್ ಲಾಸ್ಟ್ ಕ್ಲಾಸ್ ಅಲ್ಲಿ ನಾವು ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಎಸ್ ಸತ್ಯವಂತ ಬಾಲಕ ಎಂಬ ಒಂದು ಗದ್ಯ ಭಾಗದ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಅದರಲ್ಲಿ ಏನೇನ್ ಬರುತ್ತೆ? ಒಂದು ಸುಂದರವಾದ ಶಾಲೆ, ಅಲ್ಲಿ ಗುರುಗಳು, ಮಕ್ಕಳು ಎಲ್ಲರ ಬಗ್ಗೆ ತಿಳ್ಕೊಂಡಿದ್ದೀರಲ್ವಾ? ಎಸ್. ಗುರುಗಳು ತರಗತಿಗೆ ಬಂದ ತಕ್ಷಣ ಏನ್ ಹೇಳಿದ್ರು? ಎಲ್ಲರೂ ವಂದನೆಗಳನ್ನ ಹೇಳಿದ್ರು ತಾನೇ? ಎಸ್, ಎಲ್ಲರಿಗೂ ವಂದನೆಗಳನ್ನ ಹೇಳಿದ್ರು. ಮತ್ತೆ ಗುರುಗಳು ಒಂದು ಹೋಮ್ವರ್ಕ್ ನ ಕೊಟ್ಟಿದ್ರು ಮನೆ ಕೆಲಸ ಏನದು? ಎಸ್, ಲೆಕ್ಕಗಳನ್ನ ಕೊಟ್ಟಿದ್ರು. ಅಲ್ಲೆಲ್ಲ ಹೋಮ್ವರ್ಕ್ ನ ಮಾಡಿದ್ರ? ಇಲ್ಲ, ಒಂದೇ ಒಂದು ಬಾಲಕ ಮಾತ್ರ ಹೋಮ್ವರ್ಕ್ ನ ಮಾಡ್ಕೊಂಡ್ ಬಂದಿದ್ದ ಅಲ್ವಾ? ಎಸ್. ಆಗ ಅಲ್ಲಿರುವಂತ ಗುರು ಏನಂತ ಹೇಳ್ತಾರೆ ಆ ಹುಡುಗನಿಗೆ, ಆ ಬಾಲಕನಿಗೆ? ಮುಂದಿನ ಸಾಲಿನಲ್ಲಿ ಬಂದು ಕುತ್ಕೋ, ಶಬಾಷ್ ಅಂತ ಹೇಳ್ತಾರಲ್ವಾ. ಅದಕ್ಕೆ ಹುಡುಗ ಏನ್ ಮಾಡ್ತಾನೆ? ಒಂದ್ ಹೆಜ್ಜೆ ಸಹ ಮುಂದೆ ಇಟ್ಟಿರ ಅಲ್ಲೇ ನಿಂತಿರ್ತಾನೆ. ಕಾರಣ ಏನು? ಆ ಲೆಕ್ಕನ ಬೇರೆಯವರ ಸಹಾಯದಿಂದ ಅವನು ಮಾಡ್ಕೊಂಡ್ ಬಂದಿರ್ತಾನೆ ಅಲ್ವಾ. ಅಲ್ಲೇ ನಿಂತ್ಕೊಂಡು ಹೇಳತೊಡಗ್ತಾನೆ. ಅದಕ್ಕೆ ಗುರುಗಳು ಏನಂತ ಕೇಳ್ತಾರೆ, ಯಾಕೆ ಏನಕ್ಕೆ ಹೇಳ್ತಿದ್ಯಾ ಅಂತ ಅವರು ಆಶ್ಚರ್ಯ ಆಗ್ತಾರಲ್ವಾ. ಅದಕ್ಕೆ ಗುರುಗಳು ಅವನಿಗೆ ಒಪ್ಕೊಂಡಿರುವಂತಹ ನಿಜಕ್ಕೆ ನೀನು ತುಂಬಾ ಪ್ರಾಮಾಣಿಕ, ಅವನ ಮುಗ್ಧತೆ ನೋಡಿ ಏನಂತ ಆಶೀರ್ವಾದ ಮಾಡ್ತಾರೆ, ಅವ್ರು ಏನಂತ ಹರಿಸ್ತಾರೆ, ನೀನು ಒಂದಲ್ಲ ಒಂದಿನ ದೊಡ್ಡ ವ್ಯಕ್ತಿಯಾಗಿ ಬೆಳಿತೀಯಾ ಅಂತ ಹೇಳ್ತಾರೆ. ಆ ದೊಡ್ಡ ವ್ಯಕ್ತಿಯಾಗಿ ಬೆಳೆದಿರುವಂತಹ ಬಾಲಕನ ಹೆಸರೇನು? ಗೋಪಾಲಕೃಷ್ಣ. ಅವರು ಯಾರ ಒಂದು ಶಿಕ್ಷಣಕ್ಕಾಗಿ ಶ್ರಮಿಸಿದ್ರು? ಶಿಕ್ಷಣ, ಶಿಕ್ಷಣ ಯಾರಿಗೋಸ್ಕರ? ಮಹಿಳೆಯರ ಶಿಕ್ಷಣಕ್ಕೋಸ್ಕರ. ಅದ್ರ ಮೂಲಕ ಶಿಕ್ಷಣದಲ್ಲಿ ಏನು ರಾಜಕೀಯದ ಜಾಗೃತಿಯನ್ನ ಮೂಡಿಸೋದಕ್ಕೆ ಅವರು ಏನು ಶಿಕ್ಷಣವನ್ನ ಕೊಡಿಸ್ತಾರೆ. ಅದ್ರ ಜೊತೆಗೆ ಇವ್ರದ್ದು ಒಂದು ಮನೋಭಾವ ಏನು, ನಾವೆಲ್ಲರೂ ಭಾರತೀಯರು ಎಂಬ ಒಂದು ಭಾವನೆಯನ್ನ ಎಲ್ಲರ ಮನಸ್ಸಲ್ಲಿ ಬೆಳೆಸ್ತಾರೆ ಅಲ್ವಾ. ಹಾಗಾದ್ರೆ ಇಲ್ಲಿವರೆಗೂ ನೀವು ಪಾಠದ ಬಗ್ಗೆ ತಿಳ್ಕೊಂಡಿದ್ದೀರಲ್ವಾ, ನನಗೆ ಯಾವುದೇ ಡೌಟ್ ಇಲ್ಲ ಅಲ್ವಾ. ಅದಕ್ಕೆ ಬೇಕಾಗಿರುವಂತಹ ಪ್ರಶ್ನೋತ್ತರಗಳು ಸಹ ಇವಾಗ ಸಿಕ್ಕಿದೆ. ಹಾಗಾದ್ರೆ ಮತ್ತೆ ಇವತ್ತಿನ ಕ್ಲಾಸ್ ಅಲ್ಲಿ ನಾವು ಇನ್ನೊಂದು ಬೇರೆ ಒಂದು ಹೊಸ ಚಾಪ್ಟರ್ ನ ತಗೊಳ್ಳೋಣ. ಯಾವ್ದಾದ್ರು ಒಂದು ಪದ್ಯ ಮಾಡಲ್ಲ ರೆಡಿನಾ? ಎಸ್. ಇವತ್ತೊಂದು ಪದ್ಯ ಮಾಡಕ್ಕೂ ಮುಂಚೆ ನಾವು ಕೆಲವೊಂದು ಪ್ರಶ್ನೆಗಳು ಕೇಳ್ಬೋದ ನಾನು? ಎಸ್. ನಿಮ್ಗೆ ಗೊತ್ತಿರೋ ಯಾವ್ದಾದ್ರು ಎರಡು ಪ್ರಾಣಿ ಅಂತ ಹೇಳಿ. ಎಸ್, ಬೆಕ್ಕು. ನಿಮ್ಗೆ ಇಷ್ಟವಾಗಿರುವ ಪ್ರಾಣಿ? ಬೆಕ್ಕು. ನಾಯಿ. ನೀವು ಮನೆಯಲ್ಲಿ ಸಾಕುವಂತಹ ಪ್ರಾಣಿ? ನಿಮ್ಮ ಸುತ್ತಮುತ್ತಲು ಯಾವ್ಯಾವ ತೋಟಗಳನ್ನ ನೋಡ್ತೀರಿ ನೀವು? ಹಾಗಾದ್ರೆ ನಿಮ್ಗೆ ಇಷ್ಟವಾಗಿರುವ ಹಣ್ಣು ಯಾವ್ದು? ಸೇಬು. ಮಾವಿನ ಹಣ್ಣು. ಎಲ್ಲರೂ ಇಷ್ಟವಾಗುವಂತ ಹಣ್ಣು ಮಾವಿನ. ಮಾವು ಎಲ್ಲಾ ಸೀಸನ್ ಅಲ್ಲೂ ಸಿಗಲ್ಲ ಅಲ್ವಾ? ಎಸ್. ಹಾಗಾದ್ರೆ ಮಕ್ಕಳೇ, ನಾನು ಏನಕ್ಕೆ ಇದ್ರ ಬಗ್ಗೆ ಹೇಳ್ತಿದ್ದೀನಿ ಅಂದ್ರೆ, ಇಲ್ಲಿ ಒಂದು ಉಪವಾಸ ಮಾಡುವಂತಹ ಕೋತಿಗಳಿದ್ದಾವೆ. ಓಕೆ, ಏನು ಈ ಪದ್ಯದ ಹೆಸರೇನು? ಮಕ್ಕಳ ಉಪವಾಸ. ಏನು ಪದ್ಯದ ಹೆಸರು? ಹಾರಿದರು ತೋಟದ ಬಾಳೆಯ ಹಣ್ಣನ್ನು ನೋಡಲು ಹಾಸಿಂಗೆತ್ತಿತು ನೀರು.
ಬಂದು ಅಣ್ಣನು ಬಾಯಲ್ಲಿ ಬಿಟ್ಟವು ಜಗಿದೆ ಜಗಿದೆ ಹಿಡುವೆವು ಎಂದಿತು ಮತ್ತೊಂದು ಜಗಿದು ಜಗಿದು ನುಂಗಿದವೆಲ್ಲ ಆಗಲೇ ಮುಗಿಯಿತು ಉಪವಾಸ. ಇದನ್ನ ಬರ್ದಿರೋರು ಮಂಚಿಮಲೆ ಶಂಕರ ನಾರಾಯಣರಾವ್. ಯಾರು ಬರ್ದಿರೋದ್ರಿಂದ ಮಂಚಿಮಲೆ ಬಾಳೆಯ ಹಣ್ಣನ್ನು ನೋಡಲು ಆಸೆ ಇದೆ.
ಹೊಕ್ಕಿ ಗಳು ಬಂದ್ಬಿಡುತ್ತೆ ಮನೆ ಹತ್ರ, ನೀವೇನ್ ಮಾಡ್ತೀರಾ? ಅದಕ್ಕೆ ಒಂದು ಬಾಳೆ ಕೊಟ್ರೆ ಅದು ಸುಮ್ನೆ ಹೋಗ್ಬಿಡುತ್ತೆ ಅಲ್ವಾ? ಅಂತದಲ್ಲಿ ಅಷ್ಟು ಕಪಿಗಳಿಗೆ ಒಂದೇ ಸರಿ ಬಾಳೆ ತೋಟ ನೋಡ್ರೆ ಏನ್ ಅನ್ಸ್ತಿದೆ? ಬಾಳೆಯಲ್ಲಿ ನೀರು ಹುಟ್ಟಿದೆ ಅಂತ ಹೇಳ್ತಿದ್ದಾರೆ. ಸುಮಿತೆ ಇಡುವ ಹಾಗದೆ ಎಂದಿದ್ದು ಹಾಸೆಯ ಮರಿ ಕಪಿಯೊಂದಾಗ ಹೆಂಗಿದ್ರು ಇಲ್ಲಿ ತನಕ ಬಂದಿದ್ದೀರಲ್ವಾ? ಸುಳು ನೋಡಲ್ವಾ ಏನ್ ಹೇಳಿದೆ ಒಂದು ಕಪಿ ಮರಿ ಕಪಿ ಏನಂತ ಹೇಳ್ತಿದ್ದೆ? ಸುಲಿ ಅಂದ್ರೆ ಸಿಪ್ಪೆ ಬಿಡಿಸು. ಸುಲಿ ಅಂದ್ರೆ ಏನು? ಏನೇ ಹೇಳ್ತಿದೆ ಒಂದು ಕೋತಿ ಮರಿ ಕೋತಿ ಏನಂತ ಹೇಳ್ತಿದ್ದೆ ಮಕ್ಳೇ? ಹೇಗಿದ್ರು ನಾವು ಬಾಳೆ ತೋಟಕ್ಕೆ ಬಂದಿದ್ದೀರಲ್ವಾ, ನಾವು ಒಂದು ಬಾಳೆನ ಸುಲಿದು ನೋಡಲ್ವಾ ಅಂತ ಒಂದು ಮರಿ ಕೋತಿ ಹಾಗೆ ಹೇಳ್ತಿದ್ದೆ. ಅಲ್ಲಿರುವಂತಹ ಇತರೆ ಕೋತಿಗಳಿಗೆ ಕಪಿಗಳಿಗೆ ಹೇಳ್ತಿದ್ದೆ. ಹೌದೌದು ಹಣ್ಣನ್ನು ಸುಲಿದವು ಕೈ ಒಳಗೆ ಹಿಡಿದು ಕುಳಿತಲ್ಲಿ ಕುತ್ಕೊಂಡಿರೋ ಜಾಗದಲ್ಲೇ ಹೇಗ್ ಮಾಡ್ತಿದ್ದೆ ಉಳಿದ ಕಪಿಗಳು? ಹೌದೌದು ನೀನ್ ಹೇಳಿದ್ದು ಮರಿ ಕಪಿ ನೀನ್ ಹೇಳಿದ್ದು ಸರಿನೇ, ಯಾಕೆ ನಾವು ಬಿಚ್ಚಿ ನೋಡ್ಬಾರ್ದು, ಯಾಕೆ ಸುಲಿದ್ ನೋಡ್ಬಾರ್ದು ಅಂತ ಹೇಳ್ಬಿಟ್ಟು ಕುತ್ಕೊಂಡಿರೋ ಜಾಗದಲ್ಲಿ ಅವೆಲ್ಲ ಏನ್ ಮಾಡುತ್ತೆ ಸಿಪ್ಪೆನ ಕಲಿಯುತ್ತೆ. ಕೈಯಲ್ಲಿ ಏತಕ್ಕೆ ಬಾಯಿಯೊಳಗೆ ಇಟ್ಟರೆ ಆಗದೆ ಎಂದಿದ್ದು ಇನ್ನೊಂದು ಏನ್ ಹೇಳ್ತಿದೆ? ಹೇಗಿದ್ರು ಸುಲಿದು ಬಿಟ್ಟಿದ್ರು ನಾವು ಬಾಯಿ ಕೊಡಲ್ಲ ಅಂತ ಇನ್ನೊಂದು ಕಪಿ ಮರಿ ಹೇಳ್ತಿದ್ದೆ. ಎಲ್ಲಾರ್ಗೂ ಏನಂತ ಹೇಳ್ತಿದ್ರೆ ನೋಡಿ ಕಪಿಗಳೇ ಹೇಗಿದ್ರು ನಾವು ಸುಲಿದಿದ್ದೀರಿ, ಹೇಗಿದ್ರು ನಾವು ಬಾಯಲ್ಲಿ ಇಟ್ಕೊಂಡಿದ್ದೀರಿ, ಯಾಕೆ ನಾವು ಜಗಿಬಾರ್ದು? ಜಗದ್ಬಿಡ ಅನ್ಮಾಡ್ಬಿಟ್ಟು ಏನ್ ಮಾಡ್ತಿದ್ದಾವೆ ಎಲ್ಲ ಬಾಳೆಯನ್ನ, ಎಲ್ಲ ಕಪಿಗಳು ಕುತ್ಕೊಂಡು ಸುಲಿದಿರುವಂತ ಬಾಳೆಯನ್ನ ಜಗಿತಾ ಹೋಗ್ತಿದ್ದಾವೆ. ಜಗಿದು ಜಗಿದು ನುಂಗಿದವೆಲ್ಲವ ಆಗಲೇ ಮುಗಿ ಮತ್ತೆ
ಕಪಿಯೊಂದಾಗ ಮುಂದಿನ ಕ್ಲಾಸ್ ನಲ್ಲಿ ನಾವು ಇದಕ್ಕೆ ಸಂಬಂಧಿಸಿರುವಂತಹ ಪ್ರಶ್ನೋತ್ತರಗಳನ್ನ ಕೊಡ್ತೀನಿ. ಓಕೆನಾ?